ಮಾಧವ ವಾಸುದೇವ ಜನಾರ್ದನ ಪಾಂಡವರ ಐವರ ಪ್ರಾಣವು ನೀನು ಪರಮ ದಯಾತರ ಕೊಡಿಯರ ಗಮಯವ ಪರಮ ದಯಾತರ ಕೊಡಿಯರ ಗಮಯವ ಜೀವವು ನೀನೆಂದು ನಂಬಿದೆನಯ್ಯ ವಾಸವ ಆಜ್ಞಾನುಸಾರವೇ ಹರಣ್ಯ ವಾಸವ ಆಜ್ಞಾನುಸಾರವೇ ಆನಂದದಿ ನಾವು ಕಳೆದೆವು ದೇವಾ ಆನಂದದಿ ನಾವು ಕಳೆದೆವು ದೇವಾ ಪಾಂಡವರಿಜನಿ ಪರಮಾತ್ಮ ಎಲ್ಲಿದೆಯಾ ತಂದೆ ಪಾಂಡವರಿಜನಿ ಧರ್ಮದಿ ರಾಜ್ಯವ ಹೊರತೋ ದೇವಾ ಧರ್ಮದಿ ರಾಜ್ಯವ ಹೊರತೋ ಪರಮಾತ್ಮ ವಾಸುದೇವ ಪರಮಾತ್ಮನ ಆಜ್ಞೆಯಂತೆ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರು. ಇನ್ನು ಪರಮಾತ್ಮನ ಕೃಪೆಯು ನಮ್ಮ ಮೇಲೆ ಬಾರಲಿಲ್ಲವಲ್ಲ. ಇರಲಿ ಇರಲಿ, ಕೌರವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು. ಅಣ್ಣನ ಆಜ್ಞೆಯಂತೆ ನಾನು ಈಗಲೇ ದ್ವಾರಕೆಗೆ ಹೋಗಿ ಪರಮಾತ್ಮನನ್ನು ಕಾಣುವೆನು.
ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸವ ಆಜ್ಞಾನುಸಾರದೆ ಆನಂದದಿ ನಾವು ಕಳೆದೆವು ದೇವಾ. ಆನಂದದಿ ನಾವು ಕಳೆದೆವು ದೇವಾ. ತೆರಳುವೆ ಧಾರಕ ನಗರಕ್ಕೆ. ತೆರಳುವೆ ಧಾರಕ ನಗರಕ್ಕೆ. ತೆರಳುವೆ ಧಾರಕ ನಗರಕ್ಕೆ. ಪೌಂಡವರೊಳ್ಳು ಸಿದ್ಧತೆ ಗಂಡಿಗೆ ಯೋಧದ ಸಂತಿಗೆ ಶ್ರೀಗಳ ಅರಿತೆ. ಗುರುಪೌಂಡವರೊಳ್ಳು ಸಿದ್ಧತೆ ಗಂಡಿಗೆ ಯೋಧದ ಸಂತಿ ಶ್ರೀಗಳ ಅರಿತೆ. ನಂದ ಗೋಪತಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದ ಗೋಪತಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಪರದಿಮಂ ತೆರಳುವೆ ಧಾರಕ ನಗರಕ್ಕೆ. ಪರದಿಮಂ ತೆರಳುವೆ ಧಾರಕ ನಗರಕ್ಕೆ. ಅವಳಿ ಮನೋವರಿಸಲು ವಿಧ ವಿಧ ಪ್ರಯೋಗ ಎಸೆಯನ. ಮನವರಿಸಲು ವಿಧ ವಿಧ ಪ್ರಯೋಗ ಎಸೆಯನು. ಕದಿ ಮನವನು ಎರಗಡತೆ ಹರಗರಿಯಂತನ ಕಪಿಯನ. ಕದಿ ಮನವನು ಎರಗಡತೆ ಹರಗರಿಯಂತನ ಕಪಿಯನು. ಆತವನ ಬೆಂಬಲಿಯ ಮುರಿವ ಮದಂದ ಪಾಂಡೂರ್ ಆರ್ಭಟವು. ಆತವನ ಬೆಂಬಲಿಯ ಮುರಿವ ಮದಂದ ಪಾಂಡರ್ ಆರ್ಭಟವು. ಕದರದಲ್ಲಿ ಮದವ ಮುರಿವ ಎನ್ನು ಕ್ರೋಧವಂ ತೀರಿಸಿಕೊಳ್ಳಲು. ಕದರದಲ್ಲಿ ಮದವ ಮುರಿವ ಕ್ರೋಧವಂ ತೀರಿಸಿಕೊಳ್ಳಲು ಪರದಿಮಂ ತೆರಳುವೆ ಧಾರಕ ನಗರಕ್ಕೆ. ಪರದಿಮಂ ತೆರಳುವೆ ಧಾರಕ ನಗರಕ್ಕೆ. ಯೋಧ ಮುಂದೊದಗಿಲರ ಗುರುಪಾಂಡರ ಭೀಕರ ಸಂಭ್ರಮದಲ್ಲಿ ಶ್ರೀಕೃಷ್ಣ ಸಹಾಯನ ಪಡೆಯಲು ಅರ್ಜುನರು ನನಗಿಂತ ಮೊದಲೇ ದ್ವಾರಕಿಗೆ ಪ್ರಯಾಣ ಮಾಡೆಂದು ನಮ್ಮ ಗುಡಾಚಾರ ಅಂತ ತಿಳಿದು ಬಂದನು. ಏರಲಿ ನನ್ನ ಸುದೆಯಿಂದ ನಾನು ಮೊದಲ ಹೋಗಿ ಶ್ರೀಕೃಷ್ಣ ಸಹಾಯನ ಪಡೆದು ಬರುತ್ತೇನೆ. ಯಾದವ ರಾಜವ ಸೈನ್ಯವ ಸುಲಭದಿ ಜಯಿಸುವ ಶತ್ರುಗಳ
ಯಾದವ ರಾಜವ ಸೈನ್ಯವದರ ಸುಲಭದಿ ಜಯಿಸುವ ಶತ್ರುಗಳ ರಮಣ ಎನ್ನಸಿಯಾದರ್ ಮಗೈವೆ ಭೀಮರ ರಮಣ ಎನ್ನಸಿಯಾದ ಮಗೈವೆ ಭೀಮರ ಮಧ್ಯಮ ಪಾಂಡರ ಪೋರ್ತನ ವಧಿಸಲು ನಿಂತ ಕಾರಣ ತೊಟ್ಟಿರನು ಪಡವ ಮಧ್ಯಮ ಪಾಂಡರ ಪೋರ್ತನ ವಧಿಸಲು ನಿಂತ ಕಾರಣ ತೊಟ್ಟಿರನು ಪಡವ ಗುರು ಸಿಂಹಾಸವು ಏನು ಕುಳಿತು ತಿರುಷವು ತರಿಷವು ತೊರಿಯನ್ನಾಳುವೆ ಗುರು ಸಿಂಹಾಸವು ಏನು ಕುಳಿತು ತಿರುಷವು ತರಿಷವು ತೊರಿಯನ್ನಾಳು ಬರದಿ ಮತ್ತೆರಳುವೆ ತಾರಕ ನಗರಕ್ಕೆ ಬರದಿ ಮತ್ತೆರಳುವೆ ತಾರಕ ನಗರಕ್ಕೆ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಯಮುನಾ ನದಿಯ ತೀರ ವಿಹಾರಿ ಪರಮಾತ್ಮ ಯಮುನಾ ನದಿಯ ತೀರ ವಿಹಾರಿ ಸುಂದರ ರಾಧೆಯ ಹೃದಯ ಮನೋಹರಿ ಸುಂದರ ಹೃದಯ ಮನೋರದಿ ಮಾಧವ ನಿನ್ನ ಭಕ್ತ ನಾನು ದಯ ತೋರೋ ಮಾಧವ ನಿನ್ನ ಭಕ್ತ ನಾನು ದಯ ತೋರೋ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಗೋಪಾಲ ಮಾಧವ ಗಣಲೋಲ ಯಾದವ ಕುಲಲೀಲ ಮಾಧವ ಗಣಲೋಲ ಯಾದವ ಕುಲಲೀಲ ಮನುಮನೆಗಳು ಸುನಿಪ ವೇದಗಳ ಮೂಲ ಮನಮುನಿಗಳು ಸುನಿಪ ವೇದಗಳ ಮೂಲ ಸದಾ ಮಲನೇರ ಡಂಬರಾದಿ ಜಾಲ ಸದಾ ಮಲನೇರ ಡಂಬರಾದಿ ಜಾಲ ಸದಾ ಮಲನೇರ ಡಂಬರಾದಿ ಜಾಲ ಸದಾ ಮಲನೇರ ಡಂಬರಾದಿ ಜಾಲ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಪರಮಾತ್ಮನು ನಿದ್ರಿಸುತ್ತಿರು ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಗೊಳ್ಳುವುದು ಅಲ್ಲಿವರೆಗೂ ಈ ಪೀಠದಲ್ಲಿ ಕುಳಿತು ನಾನು ಸಹ ವಿಶ್ರಾಂತಿ ಪಡೆದುಕೊಳ್ಳುತ್ತೀನಿ
ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲ ನಂದವಾಗಿದೆ. ನೋಡಲ ಶರ್ಯವಾಗಿದೆ. ಏನಿ ಭವನದ ವೈಭವ ನೋಡಲ ಶರ್ಯವಾಗಿದೆ. ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗ ಹೇಗೆ ಚಿತ್ರದ ನಗುತ್ತಿದೆ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರದ ನಗುತ್ತಿದೆ. ಮತ್ತು ಮಾಣಿಕ್ಯ ರತ್ನಗಳೇಗೆ ತಳ ತಳ ನೊಳಿತಿದೆ. ಮತ್ತು ಮಾಣಿಕ್ಯ ರತ್ನಗಳೇಗೆ ತಳ ತಳ ನೊಳೆಯಿದೆ. ದೇವಲೋಕಾದಿಲೋಕದ ಬೆರಗಿದರ ಗಿಳಿದಂತಿದೆ. ದೇವಲೋಕಾದಿಲೋಕದ ಬೆರಗಿದರ ಗಿಳಿದಂತಿದೆ. ಎಂದು ನೀ ಕೃಷ್ಣನ ಸರ್ಪದ ಸಿರಿತನ. ಎಂದು ನೀ ಕೃಷ್ಣನ ಸರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ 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 ಚಿತ್ರಕಲಗಳ ವೈಭವ. ಏನಿದು ಭವನದ ಶೃಂಗಾರದ ವೈಭವ. ವಿವಿಧ ಮಣಿ ಮುಕುಟ ವಜ್ರ ವೈಡೂರ್ಯ ಕಂಗೊಳಿಸುತ್ತಿರುವುದಲ್ಲ ಈ ಮೋದವನ ಹರಮನೆ. ಅಬ್ಬ ಎತ್ತು ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕೆತ್ತಲ್ಪಟ್ಟಿರುವ ಸಾಲು ಸಾಲು ಕಂಬಗಳು ಸಬಗು ದೃಷ್ಟಿ ಮೀರಿದ ಎನ್ನ ಚಿತ್ರ ವಿಚಿತ್ರವಾಗಿ ಕಾಣುತ್ತಿರುವುದಲ್ಲ ಈ ಮಾನವನ ಹರಮನೆ. ಹಬ್ಬ ಏನಿದು ಶಿಲಾಭೋಲಕಿಯರು, ಏನಿದು ಶಿಲಾಭೋಲಕಿಯರು. ಬಳ್ಳಿಯಂಗೆ ಬಳುಕುವ ನಡುಗಳು, ಸಂಪಿಗೆ ಹೂವಿನ ಹೆಸರಿನಂತ ನಾಸಿಕ, ನಾಗರಾವಿನಂತಲೇ ಛಡೆ. ಅಬ್ಬ ಯಾವ ಶಿಲ್ಪಿಯ ಕೈ ಚಾತುರ್ಯವಿದು. ದಿಕ್ಕರಿಸುತ್ತಿರುವುದಲ್ಲ. ಹಬ್ಬ ಇವರಿಬ್ಬರು ಒಂದು ಸಲ ನೋಡ್ತಿದ್ದರೆ ನಾನೇ ಒಂದ್ಸಲ ಬಿಗಿದಪ್ಪಲಿ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ವಯ್ಯ ದುರ್ಯೋಧನ. ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ.
ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗ ಧೀರ ಪ್ರಚಂಡ ಕೌರವ ರಣರಂಗ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ ಗುರುನಂದನ ನಾನು ಕಾಡ್ತಿರೋದ ಕನಸು ನಾನು ಕಾಡ್ತಿರೋದ ಮತ್ತೆ ಪ್ರೇಮೆಯು ಓಹೋ ಎಲ್ಲವ ಕೃಷ್ಣನ ಮಾಯೆ ಎಳೆಯಲವ ಮಧುಸೂದನ ನಿನ್ನ ಮಾಯ ಮಂದಿರ ನೋಡಿ ಬೆರಗಾದ ಚಂದ್ರಕಲ ಚಕ್ರೇಶ್ವರ ಸಾಧಾರಣ ಬುದ್ಧಿಯನ್ನು ಶಾಸನ ಮಾಡುವ ಸಂದೇಹ ಘೋರ ಗಾಂಧಾರ್ಯ ಗರ್ಭ ಸಂಜಾತ ಆಸ್ತಿನವಾಗಿ ರಕ್ತ ಶ್ರೀಪಾದೇಶ್ವರ ಈ ಗುರುಕುಲ ಸಾರ್ವಭೌಮನ ಅರಮನೆಗಿಂತಲೂ ಈ ಮಾನವನ ಅರಮನೆ ಒಬ್ಬುತ್ತವೆ ರಾಮಣಿಯವೇ ದುರ್ಯೋಧನ ಎಲ್ಲಿ ಕೃಷ್ಣನು ಶ್ರೀಕೃಷ್ಣನು ನಿದ್ರಿಸುತ್ತಿರುವನು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಗೊಳ್ಳುವನು. ಅಲ್ಲಿವರೆಗೂ ಈ ಪೀಠದಲ್ಲಿ ಕುಳಿತುಕೋ ಮಹಾರಾಜ. ಏನು ಹಸ್ತಿನಾವತಿಯಿಂದ ದಾರಿಗೆ ಬಂದರು ಶ್ರೀಕೃಷ್ಣ ನಿದ್ದೆಯ ಮುಗ್ದಿಲ್ಲವೇ ವಿರಾಟರಾಯನ ಮದುವೆ ಸಂಭ್ರಮದಲ್ಲಿ ಭಾಗವಹಿಸಿ ಅನೇಕ ರಾತ್ರಿಯಂತೆ ಜಗಳ ಮಾಡುತ್ತಿರುವುದಲ್ಲ. ಇವನು ಎಷ್ಟೇ ಆದರೂ ಗೊಲ್ಲ, ಸ್ವಲ್ಪ ತಿಳುವಳಿಕೆ ಇಲ್ಲ. ಇವನೆಂತ ನಿಶ್ಚಿತ ಪುರುಷನಯ್ಯ. ರಾಜಾಧಿಕಾರ ತನ್ನ ಅಣ್ಣನ ಬಲರಾಮಿಗೆ ವಹಿಸಿ ತಾನು ಮಾತ್ರ ಒತ್ತೊತ್ತಿಗೆ ಕೂಡುವಂತಿರುತ್ತ ಹಂಸ ತೂಲಿಕದಲ್ಲಿ ಆಯಾಗಿ ನೇತ್ರಿಸಲೇ ಸಾರ್ಥಕಿ ದುರ್ಯೋಧನ ಒಂದು ಮಾತಿಗೆ ಸಾರ್ಥಕಿ. ಏನಾ ಮಾತು ದುರ್ಯೋಧನ? ಪಾಂಡವರಿಗೂ ನಮಗೂ ಯೋಧವು ಆರಂಭವಾಗಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷ ವಹಿಸಬೇಕು ಸಾರ್ಥಕಿ. ದುರ್ಯೋಧನ, ಇದಕ್ಕೆ ಉತ್ತರ ಕೊಡಲು ನನ್ನಿಂದ ಸಾಧ್ಯವಿಲ್ಲ. ಏಕೆಂದರೆ ನಾವು ಶ್ರೀಕೃಷ್ಣನ ಅಧೀನರು. ಶ್ರೀಕೃಷ್ಣನು ಎಲ್ಲಿರುವರೋ ನಾವು ಅಲ್ಲೇ ಇರುವೆವು. ಸರಿಯಾದ ಮಾತು. ಹಾಗಾದರೆ ಕ್ರೈಸ್ತ ನಮ್ಮ ಪಕ್ಷ ವಹಿಸಿ ಆದರೆ ಯಾದವ ಸೈನ್ಯವೇ ನಮ್ಮ ಕೈ ಸೇರುವಂತಾಗಲೇ. ಮಹಾರಾಜ, ಈ ಪೀಠದಲ್ಲಿ ಕುಳಿತುಕೋ ಮಹಾರಾಜ. ಚಂದ್ರಕಲ ಚಕ್ರೇಶ್ವರ ಆಶ್ವೇಶ್ವರ ಸಂಪನ್ನ ಅಭಿಮಾನಿಯಾದ ನಾನು ಈ ಧನಾದಾಯ ಗೊಲ್ಲನ ಚರಣದಲ್ಲಿ ಕುಳಿತುಕೊಳ್ಳಬೇಕೆ? ಅಸಂಭವ.
ನನಗೆ ಯೋಗ್ಯವಾದ ಪೀಠ ಶಿರೋಭಾಗದಲ್ಲಿರುವುದು. ನಾನು ಅಲ್ಲೇ ಹೋಗಿ ಕುಳಿತುಕೊಳ್ಳುವೆನು. ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದ ಪೋರವಾ ದಾನವ ಬೈರಿ ದೀನರ ಪೋರವಾ ದಾನವ ಬೈರಿ ಧ್ಯಾನವ ಮಾತನು ಕೃಪ ತೋರು ಹರಿಗೆ ಧ್ಯಾನವ ಮಾತನು ಕೃಪ ತೋರು ಹರಿಗೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸಯ್ಯ ಈ ದೀನನ ಮೊರೆ ಕೇಳಿಸಯ್ಯ ಕೇಶವ ನಿನ್ನಯ ನಾಮಾಮೃತವನು ಕೇಶವ ನಿನ್ನಯ ನಾಮಾಮೃತವನು ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ ನಿನಗಾಗಿ ನಾನು ಓಡೋಡಿ ಬಂದೆ ನಿನಗಾಗಿ ನಾನು ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸಯ್ಯ ಈ ದೀನನ ಮೊರೆ ಕೇಳಿಸಯ್ಯ ಸಾತ್ವಿಕಿ ಸಾತ್ವಿಕಿ ಎಲ್ಲಿ ನನ್ನ ಪ್ರಾಣ ಸುಖ ಇನ್ನೆಲ್ಲಿ ನಿನ್ನ ಪ್ರಾಣ ಸಕಲು ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಗಿತ್ತಲ್ಲ ಪಾರ್ಥ. ಏಕೆ ಏನಾಯ್ತು ಸಾತ್ವಿಕಿ? ಅದನ್ನು ಹೇಳಲು ನನ್ನಿಂದ ಬಾಯಿಲ್ಲ, ನೀನೇ ನೋಡು. ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ
ನಿಮ್ಮ ಆಲೋಕ್ಯ ಪ್ರವೃತ್ತ ಫಲದಿಂದ ದುರ್ಯೋಧನು ಶ್ರೀಕೃಷ್ಣನ ಸಹಾಯವನ್ನು ಪಡೆದನು. ಇದೆಂತ ವಿಡಂಬನೆ ಪಾರ್ಥ? ಇದು ವಿಡಂಬನೆ ಅಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಹೇಗೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯ. ಯುಧಿಷ್ಠಿರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವನು. ಅರ್ಜುನ, ನನ್ನನ್ನು ನೋಡಿದ ಸಹೋದರವೇ, ನೀನು ದೋರ್ಗೆ ಪ್ರಯಾಣ ಮಾಡಿದ ಕೇಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೆಯಿಂದ ನಾನು ಇಲ್ಲಿಗೆ ಮೊದಲೇ ಬಂದರು. ಅರ್ಜುನ, ಗುರು ಸನ್ನಿಧಿಗೆ, ದೇವ ಮಂದಿರಕ್ಕೆ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವನಾನುರೂಪದ ಫಲವು ಅವರವರಿಗೆ ಲಭಿಸುವುದಲ್ಲವೇ ಸುಯೋಧನ? ಆಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದರಿಂದಯ್ಯ. ಎಂತ ಸಮಯದಲ್ಲಿ 4 ಕಡೆ ತಿರುಗಿದರೆ ಹಲವು ರಾಜರ ಸಹಾಯ ಸಹಕಾರ ನಮಗೆ ದೊರೆಯುವುದು. ನಾನು ದ್ವಾರಕಿಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದ ತಲದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದಷ್ಟೇ. ರಮಶಣ, ಮಾತಾಡಿ. ಇನ್ನ ವಿಶೇಷದಲ್ಲೇ ಕುಳಿತುಕೋ. ಈ ಸಾರಿ ಶ್ರೇಷ್ಠ ನನ್ನ ಕೈ ಸಿಕ್ಕಿ ಬಿದ್ದರು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಆದರೆ ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ರಕ್ತ ಹರಿಯುತ್ತಿರುವುದೆಂಬುದನ್ನು ನಾನಿನ್ನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ. ಹೇ ಜನಾರ್ದನ, ಶಬರಿಗ ಭಯವನಿತ್ತ ಪ್ರಭುವೇ, ಶಬರಿಗ ಭಯವನಿತ್ತ ಪ್ರಭುವೇ, ಭಕ್ತ ವಿಭೀಷಣನ ಸ್ವಭಾವವ ಕಾಯ್ದ ಹಿರಿಯಾತಾಳು. ಏನು ನಿನ್ನಯ ಲೀಲೆ ದೀನದಯಾಳು. ಶೀಘ್ರದಿಂ ಜಾಗೃತನಾಗಿ, ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಆರಾಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸಲೋ ಕದ ಭವ ಬಂಧನ, ನೀಗಿಸಲೋ ಕದ ಭವ ಬಂಧನ. ವಸುದೇವ,
ಯುಗ ಯುಗದ ಪರಿಹಂತವು ನೇನೋ ನಗು ನಗುತ್ತಲೇ ಜಗವ ಬೆಳಗಿದೆ. ಯುಗ ಯುಗದ ಪರಿಹಂತವು ನೇನೋ ನಗು ನಗುತ್ತಲೇ ಜಗವ ಬೆಳಗಿದೆ. ಮುರಿದಾರ್ಪದ ಅಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಮುರಿದಾರ್ಪದ ಅಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ ನೀಗಿಸಲೋ ಕದಬವ ಬಂಧನ. ನೀಗಿಸಲೋ ಕದಬವ ಬಂಧನ. ವಾಸುದೇವ ಪಾಂಡವರ ಆರಾಧವರಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ. ಪಾಂಡವರ ಆರಾಧವರಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ. ಒಂದು ಸಭೆಯಲ್ಲಿ ದ್ರೌಪದಿಯು ಅಪಮಾನವ ಸಹಿಸದ ಮೊರೆ ಇಡಲು. ಅಂದು ಸಭೆಯಲ್ಲಿ ದ್ರೌಪದಿಯು ಅಪಮಾನವ ಸಹಿಸದ ಮೊರೆ ಇಡಲು. ತ್ವರಿತನೆ ಬಂದು ಕಾಯ್ದ ನೀನೆಂದು ಎಂದು ಮೌನವೇ ಜನಾರ್ದನ. ತ್ವರಿತನೆ ಬಂದು ಕಾಯ್ದ ನೀನೆಂದು ಎಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ ನೀಗಿಸಲೋ ಕದಬವ ಬಂಧನ. ನೀಗಿಸಲೋ ಕದಬವ ಬಂಧನ. ಓ ಸಿಂಧು ಶಯನ ಸುಂದರ ವದನ ಕೇಳು ಜನಾರ್ದನ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಅರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, ಹೇಳು. 3 ಲೋಕದ ಮಂಗಳವು ನಿನ್ನನ್ನು ಸೇರಿದೆ. ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಧನಂಜಯ, ಈ ಚಣದಲಯಕ್ಕೆ ಕುಳಿತುಕೊಂಡೆ ಆ ಪಾರ್ಶ್ವದಲ್ಲಿ ಪೀಠಗಳಿರಲಿವೆ? ವಾಸುದೇವ, ನಿನ್ನ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ. ಅದೇ ನನಗೆ ಮಹಾಪ್ರಸಾದ. ಯಾರು? ಗುರುಚಕ್ರೇಶ್ವರ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಸೌಖ್ಯವೇ? ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸಿದಂತಾಯ್ತಲ್ಲ ಬಾವ. ಬಂದವನು ನನ್ನನ್ನು ಎಚ್ಚರಿಸಿಕೊಳ್ಳಬಾರ್ದೈತೆ. ಬಾವಾ ಬಾಮಾರಮಣ ಗೌಡ ನಿತ್ಯ ಮಾಡುವವರನ್ನು ಎಚ್ಚರಿಸಬಹುದು. ಆದರೆ ನಿನ್ನಂತ ಕಪಟ ನಿತ್ಯ ದೇಶದಲ್ಲಿ ಎಚ್ಚರಿಸ ಸಾಧ್ಯವೇ? ನಾನು ಬಂದು ಮಾಡುವ ತಾಳರು ಯಾಕ್ಷರವಲ್ಲದ ನೀನು ನಿನ್ನ ಪ್ರಾಣದಕ ಬಂದೊಡನೆ ಅವನಿಗೆ ಎದ್ದು ಕುಳಿತುಕೊಂಡು ಅವನಿಗೆ ಆರುತ್ತೀಯಲ್ಲ. ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಒಂದೇ ಎಂಬ ಹೆಚ್ಚಾದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಅದರಲ್ಲಿ ನೀವಿರುವರು ಏಕಕಾಲದಲ್ಲಿ ಏತಕ್ಕಾಗಿ ಬಂದಿರಿ? ಓ ಸೇವ ಪಾಂಡವರದು ನಮದು ಯೋಧವು ಸಂಕಟ ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥನೆ ಬಂದನು ಕೃಷ್ಣ. ಸಿಂಹೋದನ ಯುದ್ಧವೇ? ಅರ್ಜುನ ವಾಸುದೇವ, ನೀನು ಕೂಡ ಈ ಯಾದವರ ಸಹಾಯವನ್ನು ಬಿಡದಂತ ತೋರಿಸುವುದಲ್ಲ. ಇಂಥ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ? ಪರಮಾತ್ಮ,
ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿತ್ತು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಸುಯೋಧನ, ನಮ್ಮಿಬ್ಬರೂ ನೀನು ಸಮಾನ ಬಂದು, ಆದರೆ ನಿನ್ನ ಬಳಿಗೆ ಯಾರು ಮೊದಲ ಬಂದರು ಅವರ ಪಕ್ಷವನ್ನು ವಹಿಸುವುದು ವಿರೋಧಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ನಿನ್ನ ಬಳಿಗೆ ನಾನು ಮೊದಲು ಬಂದರು ತಮ್ಮ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸುವ ಕೃಷ್ಣ. ಸುಯೋಧನ, ನೀನು ಮೊದಲ ಮುಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಪಾರ್ಥನು ನಿನಗಿಂತ ಚಿಕ್ಕವನು ಇರಬಹುದು. ಆತನಿಗೆ ಮೊದಲು ಕೇಳುವ ಅಧಿಕಾರ ಇದೆ, ನನಗಿಲ್ಲವೇ? ನಿನಗೂ ಇದೆ. ಈಗ ಕೇಳಿರಿ, ಹೇಳಿವೆನು. ಪಾರ್ಥ, ವಾಸುದೇವ, ಸುಯೋಧನ, ಬಲ್ಲೆಯ ಈ ಲೋಕ ರಾಜರಾಳಿದ ಮರ್ಮ. ಸುಯೋಧನ, ಪಾರ್ಥ, ವಾಸುದೇವ, ಬಲ್ಲೆಯ ಈ ಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರೆ ಇಲ್ಲದ ಮಾನವ ಆಸೆಯೇನ. ಸುಯೋಧನ, ಭರತ ಕಂಡ ಪ್ರಳಯದಿ ಲಾಭಯಾದಿಗೋ ಸಂತಾಪ ದುರಿತ ಬೇಡವೈರಾದ ಸಮರಸ ಅನುಚಿತ. ಭರತ ಕಂಡ ಪ್ರಳಯದಿ ಲಾಭಯಾದಿಗೋ ಲಾಭಯಾದಿಗೋ ಲಾಭಯಾದಿಗೋ. ಅನುಜರೊಡನೆ ದ್ರೋಹವೆಸಗಿ ಭರತ ಭೂಮಿಯಾಳ ಬಯಸಿ. ಅನುಜರೊಡನೆ ದ್ರೋಹವೆಸಗಿ ಭರತ ಭೂಮಿಯಾಳ ಬಯಸಿ. ಒಂದು ಬಳಗರ ಕದಿಂದ ಬಂದು ಸುಯೋಧನ, ಅಣ್ಣ ತಮ್ಮಂದಿರಾದ ನೀವುಗಳು ಕೇವಲ ಈ ನೆಲದ ಸಗಾಯಿ ಒಡೆದಾಡು ಮಿಡಿಯುವುದು ಬೇಡ. ನನ್ನ ಮಾತನ್ನು ಕೇಳಿರಿ, ಇಬ್ಬರಿಗೂ ಸಹಾಯ ಮಾಡುವೆನು. ಒಂದು ಕಡೆ ಅಪ್ರತಿಮ ವೀರಭಟರಿಂದ ಕೂಡಿದ ಬಲರಾಮ ಸೈನ್ಯ, ಯಾದವ ಅಕ್ಷರ ಸೈನ್ಯ ಒಂದು ಕಡೆ, ಯುದ್ಧ ವಿಮುಕ್ತನು ನಿರಸ್ತ್ರನೂ ಆದ ಮತ್ತೊಂದು ಕಡೆ. ಪಾರ್ಥ, ಇವೆರಡರಲ್ಲಿ ಯಾವುದು ಬೇಕು? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುತ್ತೇನೆ. ಸುಯೋಧನ,
ನಿರಾಯಕರು ವೀರಸ್ಥರು ಶ್ರೇಷ್ಠ ಸುಯೋಧನ ಆಯುಧ ಹಿಡಿಯುವಂತಿಲ್ಲ, ಯೋಧವನ್ನು ಮಾಡುವಂತಿಲ್ಲ, ನಿರಸ್ಕರದಾಯಕನಾದ ನಿನ್ನೊಳಗುಡುಕೊಂಡು ನೀನೇನು ಮಾಡಲಿಕ್ಕೆ ಇಷ್ಟ? ಹಾಗಾದರೆ ಪಾಂಡವ ರಕ್ಷಣಾ ವರವನ್ನು ನೀನೇ ವಹಿಸಿಕೊ. ಇರಲಿ. ಗುರುದೇವ ರಕ್ಷಣೆ ಸೈನ್ಯವೇ ನಮ್ಮ ಪಕ್ಷವನ್ನು ವಹಿಸಲಿ. ಎಡಾ ಕೃಷ್ಣ. ಬಲೆ ಬಲೆ ಕೌರವೇಶ್ವರ, ನಿನ್ನ ಸಾಹಸಕ್ಕೆ ತಕ್ಕಂತೆ ಆಯ್ಕೆ ಮಾಡಿಕೊಂಡೆ. ನೆರೆ ಕೌರವೇಶ್ವರ, ಸೈನ್ಯಕ್ಕೆ ಆಜ್ಞಾಪಿಸುವೆನು. ಅರ್ಜುನ, ಧನಂಜಯ, ಅರ್ಜುನ, ಸಿಂಹೋದನ, ಸಿಂಹೋದನ, ಛತ್ರತಾಂಡವ ಪ್ರಚಂಡ ರಕ್ಷಕೋ ತಾಂಡವ ತರಣಿಸಾಗಲಿಕ್ಕೆ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೋಯ್ ಸಹಿಸಲಿದೆ. ಯಾರ ಪಕ್ಷನು ಹೋರಾಡಿದ್ರು ವಚನಿಟ್ಟಿರುವೆ, ವಚನ ಪಕ್ಷ ಆಗಿರುವೆ. ಅದು ಮುಂದೆ ತಾನ ಗೊತ್ತಾಗೋದು. ನೆರೆ ಕೌರವೇಶ್ವರ, ನನ್ನ ನಿನ್ನ ಭೇಟಿ ಯುದ್ಧ ಭೂಮಿಯಲ್ಲಿ. ದುರ್ಯೋಧನ, ಈಗ ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಆರ್ಯವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನವಾದ ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ರಥಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣಿಯು ವಿಜಯಲಕ್ಷ್ಮಿಯು ಪಾಂಡವರ ಪಕ್ಷವನ್ನು ವಹಿಸಿದಂತಾಯಿತು. ಈಗ ನನ್ನ ಈ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಅರ್ಜುನ, ಅರ್ಜುನ, ಧನಂಜಯ, ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಅವನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟು ವರೈನ ಸೃಸುವ ಮಂದೆಂದಿರುವ ನನ್ನನ್ನು ಏಕೈಕೆ ಮಾಡಿಕೊಂಡೆ. ಪರಮಾತ್ಮ, ಆ ಕಾರ್ಯವನ್ನು ಮಾಡಿದವನು ನಾನಲ್ಲ, ಅಣ್ಣನಾದ ದುರ್ಯೋಧನನು. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದೆನು ಪರಮಾತ್ಮ. ಅರ್ಜುನ, ಹದಿರಿ ಅರ್ಜುನ, ಈ ಯುದ್ಧದಲ್ಲಿ ನೀನು ನನ್ನ ರಥಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನನಗೊಂದು ಗತಿಯನ್ನು ತೋರಿಸು ವಾಸುದೇವ. ವಾಸುದೇವ, ಅರ್ಜುನ, ನಿನ್ನೀ ವರದ ಹಸ್ತವು ನನ್ನ ರಥಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡ ನಲಿಯುವುದನ್ನು, ನಿಯತ್ತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು ನನಗೆ ಅನುಮತಿ ಕೊಡು ದೇವ. ಅರ್ಜುನ, ನಿನ್ನ ಈ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥಸಾರಥಿಯಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯನ್ನು ನೆರವೇರಿಸುವುದು ನನ್ನ ಕರ್ತವ್ಯ. ಅದರಲ್ಲಿ ಅರ್ಜುನ, ಯಾವಾಗಲೂ ಹೇ ದೇವ
ದೇವ ನೀವು ಎಲ್ಲ ಅಂತ ದೈವತ್ವದ ಮಹಿಮೆ ನನ್ನಲ್ಲಿ ಏನಿರುವುದು ಧನಂಜಯ? ವಾಸುದೇವ, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ ಒಂದುವೆ ನಾಯ್ಕೆಯಪ್ಪ ಭಯವಿಲ್ಲದ ಜಗದೇ. ಒಂದುವೆ ನಾಯ್ಕೆಯಪ್ಪ ಭಯವಿಲ್ಲದ ಜಗದಿಯ ಮುರ ಹರಿವಿಲ್ಲಯ ಒಲುಮೆಯ ಬರದೆ. ಮುರ ಹರಿವಿಲ್ಲಯ ಒಲುಮೆಯ ಬರದೆ, ಮಾಧವ ನಿನ್ನಯ ದಯದೆ. ಕಾತುರ ಬೇಟಕ್ಕೆ ವಿಜಯ ವಿಜಯ, ಕಾತುರ ಬೇಟಕ್ಕೆ ವಿಜಯ, ಕರದಲ್ಲಿ ಗಾಳಿವ ದಿಯೆಯೋ ಉಳಲೆ. ಕರದಲ್ಲಿ ಗಾಳಿವ ದಿಯೆಯೋ ಉಳಲಿ, ಎದೆಗಡದಿರು ಜೊತೆ ಕಡು ತೀರ ನೆನೆಸಿ. ಎದೆಗಡದಿರು ಜೊತೆ ಕಡು ತೀರ ನೆನೆಸಿ, ಕಾತುರ ಬೇತಗೆ ವಿಜಯ ವಿಜಯ, ಕಾತುರ ಬೇತಗೆ ವಿಜಯ. ವಿಜಯಕ್ಕೆ ಕಾರಣ ವಿಜಯಕ್ಕೆ ಕಾರಣ ಕಾರ್ತನು ನೇನೆ. ವಿಜಯಕ್ಕೆ ಕಾರಣ ಕಾರ್ತನು ನೇನೆ. ವಿಜಯಕ್ಕೆ ಕಾರಣ ಕಾರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ ಒಂದುವೆ ನಾಯಕ ಭಯವಿಲ್ಲದ ಜಗದೇ. ಒಂದುವೆ ನಾಂಜಯವ ಭಯವಿಲ್ಲದ ಜಗದೇ. ಮುರ ಹರಿವಿಲ್ಲಯ ಒಲುಮೆಯ ಬರದೆ. ಮುರ ಹರಿವಿಲ್ಲಯ ಒಲುಮೆಯ ಬರದೆ, ಮಾಧವ ನಿನ್ನಯ ದಯದಿ ದಯದೇ, ಮಾಧವ ನಿನ್ನಯ ದಯದಿ. ಯುತವ ಸತತವು ನಾ ಬಯಸಿ, ನಿನ್ನಯ ಹಿತವ ಸತತವು ನಾ ಬಯಸಿ, ಅನವನತವು ನಿನ್ನ ಬಿಡದಲೆ ಪಡೆವೆ. ಅನವನತವು ನಿನ್ನ ಬಿಡದಲೆ ಪಡೆವೆ. ಮನದನು ಮಾನವ
ಹನುಮ